ಚಂದ ಹಸಿರಿನಿಂದ ಹಸಿರುಯಾಗಿ ಶೋಭಿಸುವವಳಾಗಿ ಇವನ ದೇವತೆ ಎತ್ತ ನೋಡಿದರಂತ ಹೂ ಬೆಳೆಗಳ ಸಾಲು ಚಿಲಿಪಿಲಿ ನಾದದಿಂದ ಜಿಂಕರಿಸುವ ಹಕ್ಕಿ ಪಕ್ಷಿಗಳ ಕೂಗು ಕೇಳಿದ್ರೆ ನನ್ನ ಮೈಮನವೆಲ್ಲ ನಾನದ ದುಡ್ಡು ಹಾಡ್ತಾ ಇದೆ. ಓ ನನ್ನ ಮುದ್ದು ಕೋಗಿಲೆ, ಓ ಆನಂದ ದೇವತೆಯೇ, ನಾ ಹಾಡಲೆ ಈ ಮುಂಜಾನೆ ಮುಸ್ಕಿನಲ್ಲಿ ಹಸನ್ಮುಖಿಯಾಗಿ ಹಾಡುತ್ತಿರುವ ಈ ಕುಸುಮ ಯಾರ ತೋಟದಲ್ಲಿ ಇರಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಈ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿದೆಯಲ್ಲ. ಏಳು ನಾ ಬಯಸಿದ ಹೆಣ್ಣು ವಾದಿರಾಜನ ಮಗಳೇ ಅನಿಸುತ್ತದೆ. ಈ ನಲ್ಲೆನ್ನು ಹಾವಾಗಿ ಕಚ್ಚಲೋ ಇಲ್ಲ ದುಂಬಿಯಾಗಿ ಪರಿಮಳ ಇರಲಿ. ಪಲ್ಲವಿ, ಹಲೋ ಪಲ್ಲವಿ. ಯಾರು? ನಾನು ನಿನ್ನ ತಂದೆಯ ಆತ್ಮಹತ್ಯೆಯುಕ್ತ ಈ ಜಿಲ್ಲೆಯ ಕ್ರಿಮಿನಲ್ ಲಾಯರ್ ತ್ಯಾಗರಾಜ್. ಹೌದು, ಅರ್ಥವಾಯಿತು. ಹೌದು, ನ್ಯಾಯವಾದಿಗಳು ಆ ಧರ್ಮದ ಉಡುಪನ್ನ ಬಿಟ್ಟು ಈ ಗುಂಡ ಡ್ರೆಸ್ ಅನ್ನು ಧರಿಸಿ ಇಲ್ಲಿಗೆ ಬಂದಿರುವಿರಲ್ಲ, ಕಾರಣ? ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನನ್ನ ಬಸ್ಸಿಗೆ ಹಾದಿ ತೋರಿಸಿ ಮುತ್ತೈದ ಭಾಗ ತಲುಪಿಸಲೇಬೇಕೆಂದು ಬಂದಿರುವೆ. ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವೇ. ತಾರುಣ್ಯದ ಮದದಲ್ಲಿ ಕೂತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ಈ ಶ್ರೀಮಂತ ಕುಬರಿಗೆ ಅಲ್ಲದ ನೋಡೆ ಪಲ್ಲದ ರಾಜನೀತಿ ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಡಿಗೆಯನ್ನೇ ಕಡಿದು ಹಾಕಬೇಕಾಗಿತ್ತು. ಎಚ್ಚರ! ನನಗೆ ಎಚ್ಚರಳುವ ಹುಚ್ಚು ಬಾಲೆ, ಎಷ್ಟ ಬಲೆಯದ ಹಕ್ಕಿ ನೀನಾಗಿ ಹಾರಾಡಿದರೆ ನನ್ನ ಮಾತಿಗೆ ನೀನು ಮಿಕ್ಕಿ ನಡೆದರೆ ನಿನ್ನ ಸಿನ್ನ ಕುಕ್ಕಿ ತಿನ್ನೋದೆ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕು ನನಗೂ ಚೆನ್ನಾಗಿ ಗೊತ್ತು. ಎಲೆ ಗೊತ್ತುಗಾರತಿ, ಎಲ್ಲ ಹುಡುಗರ ನೆಲೆ ಬಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯದ ಸರೋವರದಲ್ಲಿ ನನ್ನ ಪ್ರೇಮ ಬಲೆಯಲ್ಲಿ ಬತ್ತಿ ನಿಲ್ಲುವುದು ಜೋಕೆ. ನಿಮ್ಮಪ್ಪ ಕತ್ತಿ ಕತಾರ ಹಿಡಿದು ತನ್ನ ಮನೆ ಸುತ್ತೆಲ್ಲ ಚಟಪಡಿಸಿದರು. ಕುಟಿಲವಾದ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಲಾರದು, ಜ್ಞಾಪಿಸಿಕ. ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರಿಗೆ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸುವ ವಕೀಲರೇ ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ಅಜ್ಞಾನ ತುಂಬಿದ ನಿನ್ನ ಬುದ್ಧಿಗೆ ಬರೆ ಎಳಿವೆ ಜೋಕೆ. ನನಗೆ ಬರೆ ಹೇಳುವ ಹರಿಯದ ಬಾಯಿ ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದ್ರು ನಿನಗಂತೂ ತಿಳಿದು ನನ್ನ ಮಾತಿನ ಸರ ಮಾಲೆ. ಪಲ್ಲವೇ, ನೀ ನನ್ನ ಮನದ ಪ್ರೇಯಸಿಯಾಗಿ ಬಂದರೆ ಇಂದ್ರನ ಸೋಪಾಂಗನಾದ ರಾಣಿಯಾಗುವೆ ನನ್ನೊಡಗೊಡೆ. ಎಲ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗುವ ಮಕ್ಕಳಲ್ಲ ಈ ಪಲ್ಲವಿ. ನಿನ್ನ ಇಂದ್ರನ ಸಭಾ
ದಿನ ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ನಿನಗೆ ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರದಾಮನೆ? ನಾಚಿಕೆಂಬ ಮೂರಾಕ್ಷದ ಮರ್ಮನ ತಿಳಿದಿದ್ದರೆ ಈ ಕಾರ್ಯಕ್ಕೆ ನಾ ಕೈ ಹಾಕ್ತಾ ಇರಲ್ಲ ಪಲ್ಲವೇ. ಈ ಛಲಗಾರ ತ್ಯಾಗರಾಜನಿಗೆ ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರದ ಕಳೆ ಆ ರಾಜ್ಯದ ತುಂಬೆಲ್ಲ ವ್ಯಾಪಿಸಿ ಆ ಪರಶಿವನ ಬಡಾವಣೆಗೆ ಶಿಫಾರಸ್ತಾದಿತ್ತು. ಎಷ್ಟರಿಂದ ಒಪ್ಪಿಕೋ ನಾನು ನಿನ್ನ ಪ್ರೇಯಸಿಯಿಂದ. ಪ್ರೇಯಸಿ? ಎಲ್ಲೋ ರಸೆಯನ್ನ ಕಾಣದ ಬೇವರಸಿಗೆ ನಿನ್ನತೆಯೇ ರಸಿಕರ ರಾಜನಿದ್ದು ಹಿಂದೂ ಮಹಿಷಾಸುರನೆಂಬ ಪಟ್ಟದ ರಾಕ್ಷಸ ಕೆಟ್ಟ ರಾಜನಿದ್ದು ಮೆಟ್ಟಿ ಸೀಳಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನ ಕೆಲಸ ಮಾಡಲು ಮುಂದಿಯಾದ್ರೆ ಹಸಿಯಾಗಿ ಹಿರಣ್ಯಕಶಿಪನ ರಕ್ತ ಕುಡಿದಂತೆ ನಾನಿನ್ನ ರಕ್ತ ಕುಡಿಯುವೆ. ರಕ್ತ ಅದು ಈ ಛಲಗಾರನ ರಕ್ತ. ನೋಡು ಪಲ್ಲವೇ, ಹಿಂದೆ ಮೋಸದಿಂದ ಹಂತಿಯಾಗಿ ಬಂದ ನನ್ನ ಕೃಷ್ಣನನ್ನು ಕೊಂಡ ನಿನ್ನ ಕೃಷ್ಣ ಯಾವ ಗಂಡಸು. ನೋಡು ಪಲ್ಲವಿ, ಹಿಂದಿನ ಮಾಯಾಗದ ಛಾಯೆ ನನಗೆ ಬೀಸಿ ನೀ ದೂರ ಸಂದ ನಿಂತರೆ ನಿನ್ನ ರಥಂತಿರೋ ರೂಪ ನನ್ನ ಕೋಪಾಗ್ನಿ ಎಂಬ ಖಂಡದಲ್ಲಿ ಹೋಗುವುದು ಖಂಡಿತ. ಹಾಗೇನಾದ್ರೂ ನ್ಯಾಯವಾಗಿ ಎಂಬುವನು ನಾಯಿಯಾಗಿ ನನ್ನ ಸನಿಹ ಬಂದ್ರೆ ನಿನ್ನನ್ನ ಎದ್ದು ಬಂದು ಎದೆಗೆ ಬೆಳೆಸ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ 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 ಎಲ್ಲಿದೆ ನಿನ್ನ ಹಾಳಾದ ಸಮಾಜದಲ್ಲಿ ನ್ಯಾಯ? ಪಲ್ಲವೇ, ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯನ್ನು ಕೆಣಕಿದಾಗ ಏಕೆ ಮುಖಾಗಿ ಕೂತಿತ್ತು ಈ ನಿನ್ನ ಸಮಾಜ ಅಂದಾಗ ಗಂಡನೇ ದೇವರೆಂದು ಪಾದ ಪೂಜೆ ಮಾಡಿ ಶಂಭೋಲಿಂಗನ ದರ್ಶನಕ್ಕೆ ಹೋಗಿ ಬರ್ತೇನೆ ಎಂದು ಹರ್ಷ ತುಂಬದ ಹುಡುಗರ ಜೊತೆ ಸರಸ ಸಲ್ಲಾಪ ಆಡಿ ಮನೆಗೆ ಬರುವ ಹೆಂಗಸರಷ್ಟಿಲ್ಲ ಇಲ್ಲಿ ಸಮಾಜದಲ್ಲಿ. ಸೂರ್ಯ ಸುಬೇದಾರ ನನ್ನ ಗಂಡನೆಂದು ಮಧ್ಯರಾತ್ರಿ ಆರ್ತಿ ಎತ್ತಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸುವ ಮಂಗ ಜಾತಿ ಹೆಂಗಸರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಶ್ರೀಮಂತನವು ತರನ ಕೈ ಹಿಡಲೆ ಹರಣೆ ಆಗಿ ನನ್ನಂತ ಹರಿಯಾದ ಹುಡುಗರು ಬೆನ್ನತ್ತಿ ತಿರುಗುವ ಹರಿಯಾದ ಹುಡುಗರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ ಪಲ್ಲವಿ? ಬಾ ನನ್ನವಳಾಗುವ. ಈ ಮಾತನ್ನ ಬಗಳ ನಿನ್ನ ರಕ್ತ ಜಾರತನದ ರಕ್ತ ಎಂದು ಬಗಳಿದೆ ಆ ಸುಳೆ ನಿನ್ನ ಶೀಲದ ಸೊಬಗ. ಮೊಮ್ಮಗನೇ ವಚನ ಮೊದಲು ಕೈ ಬಿಡಲೇ ಈ ನಿರಪರಾಧಿ ಹಣ್ಣಿನ ಕೈಯನ್ನು. ನನ್ನ ಕಾಮ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದಿರೋ ನೀನು ಯಾರಲ್ಲೇ ಕೊನ್ನೆ? ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಸಿರ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದ ಪರಶುರಾಮ ಆಯ್ಬಿಡ್ತದೆ. ಮರ್ಯಾದೆಯಿಂದ ಬರಲಿ ವೀರ ಪರಶುರಾಮನೆಂದು. ಇರದಿದ್ದರೆ ಕಾಮದಿಂದ ತುಂಬಿಕೊಂಡಿರುವ ನಿನ್ನ ದೇಹ ಹೋಮ ಹವನದ ಅಗ್ನಿ ಉಂಡಕ್ಕೆ ಆಹುತಿಯನ್ನಾಗಿ ಮಾಡಿಬಿಡುವ ಮಗನೇ. ಎಚ್ಚರ ಅಂತ ಬಡಿಸ್ತಿದೆಯಲ್ಲ ಹುಚ್ಚ. ಈ ಗಾರುಡಿನಾಥ ಯಾರಂಬುದು ತಿಳಿಯಲಾರದೆ ಈ ಹರಿಯದ ಬಾಲ್ಯ ಕಾಪಾಡಲು ಬಂದಿಯಲ್ಲ. ನೊಂದ ನಿನ್ನ ಬಾಳಿಗೆ ಗುಂಡಿನ ಸುರುಮಳೆ ಗೈದು ಕೋಟಿನ ಕಟ್ಟೆ ಹತ್ತಿಸುವೆ ನೀನು ಎಚ್ಚರ. ನೀನು ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡನೆ ಘನತೆಯನ್ನು ನಿನ್ನ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಚಂಡನಲ್ಲ ಈ ಪರಶುರಾಮ. ನಿನ್ನಂತ 100 ಗುಂಡಿಗಳ ಕಣ್ಣು ಕೆತ್ತು ಎಂತ 10 ಗರತಿಯರ ಶೀಲ ಕಾಪಾಡುವ ಹೆಣ್ಣು ಗುಂಡಿಗಳ ಕಾಂಡಗಳು. ಇದನ್ನು ನೀ ತಿಳಿಯದೆ ಕೋರ್ಟಿನ ಬೆದರಿಕೆ ನನಗೆ ಹೇಳಿದರೆ ಅದೇ ಕೋರ್ಟಿನ ಎದುರಿಗೆ ನಿನ್ನ ಕರಿ ಕೋಟನ್ನು ಹರಿದು ಹಾಕಿ
ಹರನೈತ್ಯ ನ್ಯಾಯಾಧೀಶರ ಎದುರಿಗೆ ಹರೆಯದ ಬಾಳೆಯರ ಚಪ್ಪಲಿಸರ ಮಾಲೆಯನ್ನು ನಿನ್ನ ಮರಳಿಗೆ ಹಾಕಿಸುತ್ತಿದ್ದರೆ ನಾನು ಕನ್ನಡ ನಾಡಿನ ಕುಲಪುತ್ರ ವೀರ ಪರಶುರಾಮನೇ ಅಲ್ಲ. ಏ ಪರ್ಷ, ವಕೀಲದ ನನ್ನ ವೃತ್ತಿಗೆ ಅವಮಾನ ಮಾಡಿದೆಲ್ಲ ಮೂರ್ಖ. ನೀನು ವಕೀಲರಲ್ಲೇ ನಾಯಕ, ಸಾವಿರಾರು ಬಡವರ ಮನೆ ಮುರಿದ ಮನೆ ಮೂರ್ಖ. ನೀನೊಬ್ಬ ನ್ಯಾಯ ಹೇಳುವ ವಕೀಲನಾದ ನೀನು ಇಂಥ ಹೇಸಿಗೆ ತಿನ್ನುವ ಕೆಲಸ ಮಾಡುವ ನಿನಗೆಲ್ಲಿದೆಯೋ ನ್ಯಾಯದವರೇ? ನಿನ್ನಂತೆ ವಕೀಲನಾಗಿ ನ್ಯಾಯ ಕಾಪಾಡಿ ಸ್ವತಂತ್ರ ತಂದು ಕೊಟ್ಟ ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿಯವರು. ಅಂತ ಗಾಂಧೀಜಿ ಅವರು ನ್ಯಾಯವಾಗಿ ಹೋರಾಡಿ ನ್ಯಾಯ ದೊರಕಿಸಿಕೊಡುತ್ತಿದ್ದರೆ ನೀನು ಬ್ರಿಟಿಷರ ಬೂಟನೆ ಕೂತೈತೆ. ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸಲ ನರಕ ಕಂಡ. ಏ ಪುಂಡ, ಕಾಂತಿ ಪುರಾಣ ಓದುತ್ತಿರೋ ನೀನು ಹಿಂದೆ ನಿನ್ನ ತಂಗಿಯ ಶೀಲ ಹೋದಾಗ ಏನ್ ಹೋಗಿದ್ಲ ನಿನ್ನ ಈ ನ್ಯಾಯದ ಹೋರಾಟ? ಹೊರೆಯಾಗಿ ಹೋದ ನನ್ನ ಊರಿಗೆ ಮತ್ತಷ್ಟು ತುಪ್ಪದಲ್ಲಿ ಉರಿ ಹೊತ್ತಿಸಿದೆ ಅನ್ನಲೇ ನನ್ನ ಹೃದಯದಲ್ಲಿ. ಏ ಶ್ರೀಮಂತ ಕೊಂಡೆಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾರೊಂದು ಪತ್ತೆಯಾದರೆ ಅವತ್ತೇ ಅವರ ತೆಂಡು ಕಡಿದು ಅವರ ಮಾಂಸವನ್ನು ನರಿನಾಯಿಗೆ ಹಂಚಿ ಹಾಕ್ತೀನಿ. ವಂಚನೆಯಿಂದ ಸತ್ತು ಮಾಡಿ ಮಂಚದ ಮೇಲೆ ಕುಡಿದಾಡುವ ಆ ರಾಜ್ಯದ ಯಾವನೇ ಆಗಿದ್ದರು ಅವನನ್ನು ಗರಗರನೆ ತಿರುಗಿ ಆ ಹಿಂಡು ನಾನಾಗಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ನೀಡುತ್ತಿದ್ದರೆ ನನ್ನ ಹೆಸರು ವೀರ ಪರಶುರಾಮನೇ ಅಲ್ಲ. ಲೇ ರಾಮ, ಇಂದು ಈ ಸಮಯ ಹೋಗಲಿ, ಮುಂದೆ ಎಂದಾದರೂ ಒಂದು ದಿನ ಈ ಪಲ್ಲವಿ ಅಂಗಾಂಗದ ಸುಖನ ಸವಿದಿದ್ದರೆ ನನ್ನ ಹೆಸರು ತ್ಯಾಗರಾಜನೇ ಅಲ್ಲ. ನೆನಪಿಟ್ಟಿಕೋ. ಹೋಗಲೇ ಹೋಗು ಅಂತ ಎಂದು ಅವಕಾಶ ಕೊಡಲಾರ. ಏ ಪರಶುರಾಮ, ನೀವಿನ್ನು ಮನೆಗೆ ಹೋಗಬಹುದು. ನಿಲ್ಲಿ ಪರಶುರಾಮ, ಈ ಬೇಟೆಗಾರನ ಬಳಿಯಿಂದ ನನ್ನ ಪಾರು ಮಾಡಿದ್ದಕ್ಕೆ ನನ್ನ ಧನ್ಯವಾದಗಳು. ನೀವೀಗ ನಡೆದೊಂದು ಮಾತನಾಡಿಸ್ಕೊಡ್ತೀರಾ? ಅದೇನಂತ ತಿಳಿಸಿ ಹೇಳಿರಲ್ಲ. ನಿಮ್ಮ ಗಂಭೀರ ನ್ಯಾಯನಿಷ್ಠೆಗೆ ನಾನು ನಿಮ್ಮನ್ನ ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದಕ್ಕಾಗಿ ತಾವು ನನ್ನನ್ನ ತಮ್ಮ ಸತ್ಯನಾಗಿ ಸ್ವೀಕರಿಸಿರೆಂದು ತಮ್ಮ ಅಡಿಗೆ ಬೇಡಿ. ಹೇಳು ಪಲ್ಲವಿ, ಹೇಳು. ನೀನು ನನ್ನನ್ನು ಮೆಚ್ಚಿಕೊಂಡಿರಬಹುದು, ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದ್ರೆ ನಾನೊಬ್ಬ ಬಡವ, ಮೇಲಾಗಿ ನಿಮ್ಮ ತಂದೆ ನನ್ನ ಹುಟ್ಟು ಕುಲವೈರಿ. ಅಂತದ್ರಲ್ಲಿ ಈ ಮಾತನ್ನು ದಯವಿಟ್ಟು ಬಿಡಿ. ಆ ಮಾತಾಡಬೇಡಿಲ್ಲ ನೋಡಿ. ನೀವು ಶ್ರೀಮಂತರಲ್ಲದಿದ್ರು ನಿಮ್ಮ ಮನ ಶ್ರೀಮಂತಿಕೆಯಾಗಿದೆ. 3 ವರ್ಷದಿಂದ ಕೂಡಿಕಳಿತು ನಿಮ್ಮ ವಿದ್ಯೆಗೂ ನಾನು ತುಂಬಾ ಮೆಚ್ಚಿದ್ದೇನೆ. ನೀರಿಲ್ಲದೆ ನನ್ನ ಬಾಳಿಲ್ಲ ಸತಿ ಎಂದು ಬೇಗ ಅಪ್ಪಿಕೊಳ್ಳಿ ನನ್ನ. ಆಯ್ತು ಪಲ್ಲವಿ, ಈ ನಂದನವನದ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಿನ್ನನ್ನು ಸತಿಯನ್ನು ಮನಸಾರೆ ಒಪ್ಪಿದ್ದೇನೆ. ಎಲ್ಲಿ ನಗುತ್ತಾ ಹಾಡೊಂದು ಗೀತೆಯನ್ನು.
la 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 la